ಟಿಫನ್ ಅಂತೂ ಮಾಡ್ಲಿಲ್ಲ, ಹಾಲಾದ್ರೂ ಕುಡೀರಿ. ಮಕ್ಕಳಿಂಥ ನಡವಳಿಕೆಯಿಂದಲೇ ಹಾಲು ಕುಡಿದಷ್ಟು ಸಂತೋಷ ಆಯ್ತಪ್ಪ ನನಗೆ. ಬೊಗಸೆ ಪ್ರೀತಿ ನಿರೀಕ್ಷೆ ಮಾಡೋದು ತಪ್ಪೇನೋ? ಪಾಪಿ ತಂದೆ, ಅವನೊಳಗೂ ಒಂದು ಮನಸ್ಸಿದೆ. ಮಕ್ಕಳ ಪ್ರೀತಿ, ವಾತ್ಸಲ್ಯದ ಭೀತಿ ಇದೆ ಅಂತ ಅವ್ರಿಗೆ ಯಾಕೋ ಅರ್ಥವಾಗಲ್ಲ. ತುಂತುರು ಮಳೆಯ ಬಿಸಿಲ ಬೆಸುಗೆಯಲಿ, ಜೊತೆಗೆ ಮಂಜಿನ ಹನಿಯ ತಣ್ಣನೆ ಗಾಳಿಯಲಿ, ಹೃದಯವು ತುಂಬಿದ ಸಂತಸ ಎದೆಯೊಳಗೆ, ಜೊತೆಗೆ ಮೊಗ್ಗಿನ ಮನಸ್ಸಿನ ಸುಂದರ ಕನಸಿನಲ್ಲಿ. ಪ್ರೀತಿ ಎಂದರೆ ಹೀಗೆ ಸವಿಗನಸು ಮೂಡುತ್ತಿದೆ, ಸುಂದರ ಕ್ಷಣಗಳ ನೋಡು ಹೃದಯ ತವಕಿಸಿದೆ. ಆತುರ ಕಾತುರ ತುಂಬಿ ತುಳುಕುತ್ತಿದೆ. ಲೋ, ಈ ಹುಡುಗಿ ಹೆವಿ ಕ್ವಾಟ್ಲೆ ಕೊಡ್ತಾಳ್ಕೊಣೋ. ಇರೋ ಬರೋ ಕಾಸೆಲ್ಲ ಖಾಲಿ ಆದ್ರೂ ಬಿಡ್ಲಿಲ್ಲ. ನಮ್ಮಪ್ಪ ಪ್ರೀತಿಯಿಂದ ಕೊಡ್ಸಿರೋ ಚೈನು ಕಿತ್ಕೊಂಡ್ಬಿಡ್ಲು ಕಣೋ. ಇದಿಂಗೆ ಕಂಟಿನ್ಯೂ ಆಯ್ತು ಅಂದ್ರೆ ನಾನು ಸೂಸೈಡ್ ಮಾಡ್ಕೊಂಡು ಸತ್ತೋಗ್ಬಿಡ್ತೀನಿ ಕಣೋ. ನಿಮ್ದು ತುಂಬಾ ದೊಡ್ಡದ್ರಿ, ಎಲ್ಲಿ ಕೈ ತೋರ್ಸು. ಇದೇನು ನಂದಿ, ಕೈಯಲ್ಲೊಂದ್ ರೇಖೆನೂ ಇಲ್ಲ. ಎಲ್ಲೋ ಸೋಪ್ ಹಾಕೊಂಡ್ ಜಾಸ್ತಿ ಉಜ್ದಂಗಿದ್ಯಾ. ಏನ್ ಕುಡಿತೀರಾ? ಹಾಲ್ ಕುಡಿತೀನಿ. ಮೇಕೆ ಅಲ್ಲಿ ಕರ್ದ್ ಕೊಡ್ಲಾ? ಹಾ ಕುಡಿತೀನಿ. ಯಾಕ್ರಿ ಇಷ್ಟೊಂದು ಅರ್ಜೆಂಟು? ನೀನು ಮುಡಿದಿರೋ ಜಾಸ್ಮಿನ್ ಫ್ಲವರ್ ನನ್ನಲ್ಲಿರೋ ಜಾಕಿ ಪವರ್ ಕೆಣಿಸ್ತಾ ಇದೆ. ನುಗ್ಗೆಕಾಯಿ ತಿನ್ನೋ ಆಸೆಗೆ ಸ್ವರ್ಗ ಸುಖವು ನಿನ್ನ ಕೈ ಸರೆ. ಚಿಂತೆಯಕ್ಕೆ ಒಂದು ಬಾರಿಗೆ ಸೊಂಟ ಬಳಸು ಬಿಸಿಯು ಏರಿದೆ. ಸರಿಸಿಕ್ಕ ನನ್ನನ್ನು ಬಿಡಬೇಡ, ತೋಳನ್ನು ಒಮ್ಮೆ ಅಪ್ಪಿಕೋ. ನಾಟಕದ ಹೆಸರೇನು ಅಂತಾನೆ ಗೊತ್ತಾಗ್ಲಿಲ್ಲ. ನಾಟಕದ ಹೆಸರು ಚಡ್ಡಿ ಒಳಗಿನ ಚಿನ್ನದ ಕಡ್ಡಿ. ಏಯ್ ಬರ್ಗೆಟ್ಟವನೆ, ಇದೇನ ಇಷ್ಟೊಂದು ತೂತ್ ಬಿದ್ದಿದ್ದಾವೆ? ಏಯ್ ನುಗ್ಗೆಕಾಯಿ, ಇನ್ನೊಂದ್ ಸಾರಿ ಬಾಲ್ ಕೆಳಗೆ ಇಲ್ಲಿಗೆ ಬಂದ್ರೆ ಜಜ್ಜಿ ಸಾಂಬಾರಲ್ಲಿ ಹಾಕ್ಬಿಡ್ತೀನಷ್ಟೇ. ಏನ್ ಸಮಾಚಾರ ಲವ್ವ? ಛೆ, ಏಯ್ ನುಗ್ಗೆಕಾಯಿ, ನಿನ್ನಮ್ಮನ್ ಸರಿಯಾಗಿ ಕುಡಿದೋಡ್ಕೊಂಡು ಹೊಡಿಯೋ. ಅತ್ತೆ, ಎಲ್ಲಿಡ್ಲಿ ನನ್ನ ಸಾಮಾನು? ಏಯ್ ಏನ್ರೋ ಎಲ್ಲ ಡಬಲ್ ಮೀನಿಂಗ್ ಅಲ್ಲಿ ಮಾತಾಡ್ತಾ ಇದೀರಾ?